ನಮಸ್ತೆ ಗೆಳೆಯರೆ ನೋಡಿ ಸ್ನೇಹಿತರೊಬ್ಬರ ಮನೆಗೆ ಬಂದಿದ್ದ ಅಹೋರಾತ್ರ ಅವರ ಮನೆಯಲ್ಲಿ ಕಣ್ ಸೆಳೆದು ಬಿಡ್ತು ಈ ನವಿಲುಗರಿಗಳು ಅವರ ತೋಟದಲ್ಲಿ ಯಾವಾಗಲೂ ಕೆಳಗಡೆ ನವಿಲುಗರಿಗಳ ಗುಣನೇ ಅಷ್ಟು ಯಾವಾಗಲೂ ನವಿಲುಗಳು ಇರುವ ಜಾಗದಲ್ಲಿ ಹಾವುಗಳು ಇರುವುದಿಲ್ಲ ಅದು ಕೆಳಗಡೆ ಉದುರಿ ಬಿದ್ದಿರುತ್ತೆ ತೋಟದಲ್ಲಿ ಅಂತದನ್ನೆಲ್ಲ ಕಲೆಕ್ಟ್ ಮಾಡಿ ಇವರು ಇಟ್ಕೊಂಡಿದ್ರು ಈ ನವಿಲು ಗರಿ ಬಗ್ಗೆ ನಿಮಗೆ ಕೆಲವು ವಿಚಾರಗಳನ್ನು ತಿಳಿಸಬೇಕು ಅನ್ನಿಸ್ತು ಅಹೋರಾತ್ರನಿಗೆ ಅದನ್ನ ತಿಳಿಸೋಣ ಬನ್ನಿ ಮೊದಲನೇದಾಗಿ ಪೌರಾಣಿಕವಾಗಿ ವೇದದ ಪ್ರಕಾರ ಶಿವಪುರಾಣದ ಪ್ರಕಾರ ಶಿವನ ವಿಚಾರಗಳಲ್ಲಿ ಬರುವ ಒಂದು ಕತೆ ನಿಮಗೆ ಹೇಳ್ತೀನಿ ಎಲ್ಲ ದೇವತೆಗಳು ಒಂದೊಂದು ವಾಹನ ಡಿಸೈನ್ ಮಾಡ್ತಾರೆ ಭೂಮಿಯ ಆರಂಭ ಕಾಲದಲ್ಲಿ ಎಲ್ಲರೂ ಹೊಸ ಭೂಮಿನ ಸೃಷ್ಟಿ ಮಾಡಿದ್ದಾರೆ ಫ್ಲೋರಾ ಫೌನಾ ಎಲೆ ಚಿಗುರು ಹೊಸ ಹೊಸ ಪ್ರಾಣಿಗಳು ಉತ್ಪತ್ತಿಯಾಗ್ತಾ ಇದೆ ವಿಶ್ವಕರ್ಮನ ಸೃಷ್ಟಿಯಲ್ಲಿ ಅವಾಗ ಪುಟ್ಟ ಮಗು ಸ್ಕಂದ ಶಿವನ ಮಗು ಗಣಪತಿ ಹುಟ್ಟು ಬುದ್ಧಿವಂತ ಅವನು ಇಲಿಯನ್ನು ನನಗಿರಲಿ ಅಂದ್ಬಿಡ್ತಾನೆ ಯಾವ ರೂಪ ಸೌಂದರ್ಯಗಳನ್ನು ನೋಡಲಿಲ್ಲ ತನ್ನ ದೇಹ ಎಷ್ಟು ದೊಡ್ಡ ಗಾತ್ರ ಇದ್ರೂ ಇಲಿ ಚಿಕ್ಕದಾದ್ರೂ ತನ್ನ ಪಾಲಿಗೆ ಬಂದದನ್ನು ಸ್ವೀಕರಿಸುವಂತಹ ದೊಡ್ಡ ಗುಣ ಗಣಪತಿಗಿರುತ್ತೆ ಬಟ್ ಈ ಸ್ಕಂದ ತುಂಬಾ ತುಂಟ ಇವನು ಹುಟ್ಟು ತುಂಟ ಇವನು ಆ ಈ ಆ ಒಂದು ವಿಶ್ವಕರ್ಮರು ಎಲ್ಲ ಪ್ರಾಣಿಗಳನ್ನ ಕಶ್ಯಪರು ಕಶ್ಯಪ ಪತ್ನಿಯರಿಂದ ಎಲ್ಲ ಪ್ರಾಣಿಗಳ ಉತ್ಪತ್ತಿಯ ಸಮಯದಲ್ಲಿ ನನಗೂ ಒಂದು ವಾಹನ ಬೇಕು ಅಂತ ಕೇಳುತ್ತೆ ಪುಟ್ಟು ಮಗು ಆ ಏನ್ ತೇಜಸ್ಸು ಆ ಮಗು ಶಿವ ಪಾರ್ವತಿಯರಿಗೆ ಹುಟ್ಟಿದ್ದು ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ಹೆಂಗಿರ್ಬೇಕಪ್ಪ ಅಂತ ತಾತ ವಿಶ್ವಕರ್ಮ ಮಗುನ ಕೇಳ್ತಾರೆ ಹೆಂಗಿರಬೇಕು ಅಂದ್ರೆ ನನ್ನ ನನಗೆ ಸಿಕ್ಕ ನನ್ನ ವಾಹನ ಹೋಗೋ ಹಾಗಿರಬೇಕು ಆಕಾಶದಲ್ಲಿ ಹಾರುವ ಹಾಗಿರಬೇಕು ಭೂಮಿಯ ಮೇಲೆ ತುಂಬಾ ಚೆನ್ನಾಗಿ ಹಾರುವಂತಿರಬೇಕು ನಡೆಯುವಂತಿರಬೇಕು ಓಡುವಂತಿರಬೇಕು ಲೈಟ್ ಆಗಿರಬೇಕು ಮತ್ತೆ ಅತಿ ಸುಂದರವಾಗಿರಬೇಕು ವಿಶ್ವದ ಎಲ್ಲ ಬಣ್ಣಗಳು ಅದರಲ್ಲಿರಬೇಕು ಹೀಗೆ ಬೇಕು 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 ಅನ್ನೋ ಎಲ್ಲ ಧೈರ್ಯಶಾಲಿ ಆಗಿರ್ಬೇಕು ಹಾವುಗಳ್ ಗಂಜಬಾರ್ದು ಹುಲಿಗಳು ಗಂಜಬಾರದು ಹೀಗೆ ಅನೇಕ ಡಿಮ್ಯಾಂಡ್ಸ್ ಇಟ್ಬಿಡ್ತಾನೆ ಆಗ ಅವನ ಎಲ್ಲ ಡಿಮ್ಯಾಂಡ್ಸ್ ನ ಕನ್ಸಿಡರ್ ಮಾಡಿ ಆರ್ಕಿಟೆಕ್ಟ್ ಸೃಷ್ಟಿ ಮಾಡೋ ನವಿಲ್ ನವಿಲಾಗಿರುತ್ತೆ ಮತ್ತೆ ನವಿಲು ಗರಿಯನ್ನ ನಿಮಗೆ ಗೊತ್ತಿರ್ಬೋದು ಹೆಚ್ಚು ಬಳಸಿದ್ದು ಕೃಷ್ಣ ಐದು ಸಾವಿರ ವರ್ಷದ ಹಿಂದೆ ಮೊದಲು ಹೇಳಿದ್ದು ಹನ್ನೆರಡು ಲಕ್ಷ ವರ್ಷಗಳ ಹಿಂದಿನ ಕತೆ ಐದು ಸಾವಿರ ವರ್ಷಗಳ ಹಿಂದೆ ಕೃಷ್ಣ ತನ್ನ ಕಿರೀಟದಲ್ಲಿ ಗರಿಯನ್ನ ಬಳಸ್ತಾನೆ ನೋಡಿ ಕೃಷ್ಣ ಮತ್ತೆ ಶಿವ ನ್ಯಾಚುರಲ್ ಥಿಂಗ್ಸ್ ನ ಬಳಸಿದಾರೆ ರುದ್ರಾಕ್ಷಿಮಣಿ ಇಂಥವನ್ನೆಲ್ಲ ಚಂದ್ರ ಹಾವು ಹಾವನ್ನೇ ಆಭರಣವಾಗಿ ಬಳಸಿದವನು ಶಿವ ಹಾಗೆ ಕೃಷ್ಣ ಆಭರಣ ಆಭರಣವಾಗಿ ಬಳಸ್ತಾನೆ ನಾವೆಲ್ಲ ಅನ್ಕೋತೀವಿ ಸುಂದರಕ್ಕೋಸ್ಕರ ಬಳಸಿದ್ನ ಅಂತ ಸುಂದರ ಒಂದೇ ಅಲ್ಲ ಕೃಷ್ಣ ಜನಮೇಜಯನ ಸರ್ಪಯಾಗಕ್ಕೂ ಮುನ್ನ ಇದ್ದವನು ಅಂದರೆ ಎಲ್ಲೆಲ್ಲೋ ಸರ್ಪಗಳೇ ಇವಾಗ ನಮ್ಮ ನಡಿಗೆಯಲ್ಲಿ ನಾಯಿಗಳು ಹೇಗೆ ಕುಂಡ್ಲಿ ಹಾಕೊಂಡು ಮಲಗಿರ್ತಾವೋ ಹಾಗೆ ರೋಡಲ್ಲೆಲ್ಲ ಪ್ರಾಣಿ ಬೆಕ್ಕು ನಾಯಿ ಎಲ್ಲ ಇರುತ್ತೋ ಹಾಗೆ ಹಾವುಗಳು ಕೃಷ್ಣನ ಕಾಲದಲ್ಲಿ ರಸ್ತೆ ರಸ್ತೆಯಲ್ಲಿ ಸಿಕ್ತಾ ಇತ್ತು ಅದು ಯಾವ್ಯಾವ ರೀತಿ ಹಾವು ಮೊಲದ ತಲೆ ಹಾವು ಮುಂಗುಸಿಯ ತಲೆ ಹಾವು ನಾಯಿಯ ತಲೆ ಹಾವು ಬೆಕ್ಕಿನ ತಲೆಯ ಹಾವು ಏಳು ತಲೆ ಹಾವು ಐದು ತಲೆ ಹಾವು ಹನ್ನೆರಡು ತಲೆ ಹಾವು ಹೀಗೆ ಅನ್ ಏನೇನೋ ಡಿಫ್ರೆಂಟ್ ಕಲರ್ ಕಲರ್ ಹಾವು ಬಣ್ಣ ಬಣ್ಣದ ಹಾವು ಬಟ್ ಈ ಎಲ್ಲ ಹಾವುಗಳು ಅಂಜುತಾ ಇದ್ದಿದ್ದು ನವಿಲಿಗೆ ಮಾತ್ರ ಆ ಸೀಕ್ರೆಟ್ ಸೈಕಾಲಜಿಸ್ಟ್ ಕೃಷ್ಣ ಅರಿತಿದ್ದ ಅವನಿಗೆ ಹಾವುಗಳು ಅಂದ್ರೆ ಜನ ಭಯ ಬೀಳೋರು ಯಾಕಂದ್ರೆ ಅದ್ರ ವಿಷದ ಹಾವು ಇರೋದಲ್ವಾ ಹಾಗಾಗಿ ಅಂದ್ರೆ ಜನ ಭಯ ಬೀಳೋರು ಕೃಷ್ಣ ಮಾತ್ರ ಎಲ್ಲರ ಭಯಾನ ಇಟ್ಕೊಂಡು ತುಂಬಾ ತಮಾಷೆ ಮಾಡುತ್ತಿದ್ದ ಯಾಕಂದ್ರೆ ಕೃಷ್ಣ ಯಾವತ್ತೂ ಜೀವನದಲ್ಲಿ ಏನಕ್ಕೂ ಭಯ ಬೀಳಲಿಲ್ಲ ಅವನು ಹುತ್ತದೊಳಗಡೆ ಕೈ ಹಾಕಿ ಹಾವುನ ಆಚೆ ತೆಗೆದು ಅದರ ಹಲ್ಲನ ಸ್ನೇಹಿತರಿಗೆ ತೋರಿಸ್ತಾ ಇದ್ದ ರಾಧೆಗೆ ಎಲ್ಲರಿಗೂ ಆ ಇದು ಹಲ್ಲಿದು ಇದರಲ್ಲಿ ವಿಷ ಇರತ್ತೆ ನೋಡು ಈ ವಿಷ ಒಂದು ಡ್ರಾಪ್ ಹೋದ್ರೆ ನಾವು ಸತ್ತೋಗ್ತೀವಿ ಹೀಗೆಲ್ಲ ಇದು ನಾನು ಅವರಾತ್ರ ಇದೆ ಅಲ್ಲ ಕಟ್ಟುಕತೆಗಳಿರ್ಬೋದು ಅನ್ಕೊಂಡ ಇವತ್ತು ಡಿಸ್ಕವರಿ ಚಾನೆಲ್ ಅಲ್ಲಿ ಕೃಷ್ಣನ ರೀತಿನೇ ಹಾವುಗಳ ಜೊತೆ ಸರಸ ಆಡೋರ್ನ ನಾವು ನೋಡ್ತೀವಿ ಆ ಅದಕ್ಕೆ ಕೃಷ್ಣ ಬಳಸ್ತಾ ಇದ್ದ ಯಾವಾಗ ಕೃಷ್ಣನ ತಲೆಯಲ್ಲಿ ನವಿಲ್ಗರಿ ನೋಡಿದ ತಕ್ಷಣ ಹಾವು ಗಾಬರಿಯಾಗಿ ಸ್ಟನ್ ಆಗ್ತಿತ್ತು ಸ್ಟನ್ ಆಗಿ ನಾಯ್ತು ನನ್ನ ಕತೆ ಅಂತ ಅದು ಮೆಸ್ಮರೈಸಿಂಗ್ ಆಗಿ ಅದೊಂದು ಹಿಪ್ನಟೈಸ್ ಆಗಿ ಸ್ಟನ್ ಆಗ್ತಿತ್ತು ಆವಾಗ ಅದನ್ನು ಆಪರೇಟ್ ಮಾಡ್ತಿದ್ದ ಕೃಷ್ಣ ಎಷ್ಟು ಸೈಕಾಲಜಿ ನೋಡಿ ಇದರಲ್ಲಿ ಹಾಗೆ ಈ ನವಿಲ್ಗರಿನ್ ಕಂಡ್ರೆ ನಾವು ದಿನ ಎಲ್ಲ ಮಾತಾಡಬಹುದು ನೋಡಿ ಅದರ ಸೌಂದರ್ಯ ನೋಡಿ ಎಷ್ಟಿದೆ ಒಳಗಡೆ ಇದರಲ್ಲಿ ಮುಖ್ಯ ಬಣ್ಣಗಳನ್ನು ಬಳಸಿರೋದೇ ವಿಬ್ ಗಯಾರಲ್ಲಿ ವೈಲೆಟ್ ವೈಲಟ್ ಇಂಡಿಗೊ ಬ್ಲೂ ಗ್ರೀನ್ ಇಷ್ಟನ್ನು ಬಳಸಿಯಾನೆ ಮತ್ತೆ ಆರೆಂಜು ರೆಡ್ ಎಲ್ಲೋ ಮರ್ಜಾಗಿ ಹೋಗಿದೆ ಅಂದ್ರೆ ಸೂರ್ಯನಿಗಿಂತ ವೈಲೆಟ್ ಕಡೆ ಅಂದ್ರೆ ಇನ್ಫ್ರಾ ರೆಡ್ ಅಲ್ಲ ಅಲ್ಟ್ರಾ ವೈಲೆಟ್ ಕಡೆ ಇರುವ ಸೌಂದರ್ಯವನ್ನ ತೋರಿಸುತ್ತೆ ಅಂದ್ರೆ ನವಿಲಿನ ಬಾಲ ಅದು ವೈಲೆಟ್ ಕಡೆ ಹರಡಿದೆ ಅಂದ್ರೆ ವೈಲೆಟ್ ರೇಸ್ ತುಂಬಾ ಡೇಂಜರಸ್ ಅಂತ ಹೇಳ್ತಾರೆ ನೋಡಿ ಇನ್ಫ್ರಾ ರೆಡ್ ರೇಸ್ ಅಂತ ಅಂದ್ರೆ ಇವೆಲ್ಲ ಬೌಂಡ್ರಿ ಕ್ರೀಚರ್ಸ್ ಅಂತ ಬಣ್ಣಗಳ ಜೊತೆ ಆಟ ಆಡ್ಬಿಟ್ಟಿದ್ದಾರೆ ಈ ಭೂಮಿ ಕ್ರಿಯೇಷನ್ ಅಲ್ಲಿ ಒಂದು ಪ್ರಕೃತಿ ನೀವು ಪ್ರಕೃತಿ ಅನ್ನಿ ನಾವು ವಿಶ್ವಕರ್ಮ ಅಂತೀವಿ ನೀವು ಏನೇ ಅನ್ನಿ ಅದು ಕಲರ್ಸ್ ಜೊತೆ ಆಟ ಆಡ್ಬಿಟ್ಟಿದೆ ಈ ನವಿಲು ಗರಿಯ ಕತೆ ಎಷ್ಟು ಹೇಳಿದರೂ ಸಾಲದು ಮುಂದೆ ಯಾವಾಗಾದ್ರೂ ಇಂಥ ಸಂದರ್ಭ ಬಂದಾಗ ನಿಮಗೆ ಇನ್ನಷ್ಟು ತಿಳಿಸ್ತಾನೆ ಅಹೋರಾತ್ರ ಧನ್ಯವಾದ ಥ್ಯಾಂಕ್ ಯು ವೆರಿ ಮಚ್ ಗೆಳೆಯರಿ